ಒಂದು ಸಮುದ್ರ ಕಿನಾರಲ್ಲಿ ಒಂದು ಪಕ್ಷಿ ಅದ್ರ ಪುಟಾಣಿ ಮಗುಗೆ ಊಟನ ಹೆಂಗ್ ಹುಡುಕೊಳ್ಳೋದು ತಾನಾಗೆ ಅಂತ ಹೇಳ್ಕೊಡ್ತಿರುತ್ತೆ. ಆದ್ರೆ ಪುಟಾಣಿ ಪಕ್ಷಿ ಭಯ ಪಡ್ಕೊಂಡು ಅಮ್ಮ ಅಮ್ಮ ನೀನೇ ತಂದ್ಕೊಡು ಅಂತ ಕೂಗುತ್ತೆ. ಅಮ್ಮ ಈ ಮಗುನ್ ಬಿಟ್ಟು ಊಟ ಹುಡ್ಕೋಕೆ ಸಮುದ್ರ ಕಿನಾರೆಗೆ ಓಡೋಗುತ್ತೆ. ಅಲ್ಲಿ ಅದ್ರ ಅಮ್ಮಂಗೆ ಒಂದು ಊಟ ಸಿಗುತ್ತೆ. ಆ ಊಟನ ತಿಂದು ಬರೀ ಸಿಪ್ಪೆ ಮಾತ್ರ ಆಚೆ ಎಸೆಯುತ್ತೆ. ಹೋಗು ಹೋಗು ನೀನೇ ಹುಡುಕೋ ಅಂತ ಆ ಪುಟಾಣಿನ ಕಳ್ಸುತ್ತೆ. ಅದು ಊಟ ಹುಡುಕ್ತಾ ಇರುತ್ತೆ. ಆ ಟೈಮಲ್ಲಿ ಒಂದು ಸಮುದ್ರದ ಅಲೆ ಬರುತ್ತೆ. ಅದನ್ನ ನೋಡಿ ಎಲ್ಲಾ ಪಕ್ಷಿಗಳು ದಡಕ್ ಓಡೋಗ್ತವೆ. ಆದ್ರೆ ಈ ಪುಟಾಣಿ ಪಕ್ಷಿ ಸಿಹಾಕೊಂಡು ಶೀತ ಬರ್ಸ್ಕೊಂಡು ಮನೆಗೆ ಹೋಗುತ್ತೆ. ಆಗ ಅದ್ರ ಅಮ್ಮ ಎದ್ರುಕೋಬೇಡ ಅಂತ ಧೈರ್ಯ ತುಂಬಿ ಮತ್ತೆ ಕಳ್ಸುತ್ತೆ. ಈ ಸಲ ಹೋದಾಗ ಅಲ್ಲೊಂದು ಏಡಿ ಮರಿ ಫ್ರೆಂಡ್ ಆಗುತ್ತೆ. ಆ ಏಡಿ ಮರಿ ಊಟ ಎಲ್ಲಿ ಸಿಗುತ್ತೆ ಅಂತ ಪುಟಾಣಿಗೆ ತೋರಿಸ್ತಾ ಕರ್ಕೊಂಡು ಹೋಗುತ್ತೆ. ಈ ಸಲ ಒಂದು ಅಲೆ ಬರುತ್ತೆ. ಆಗ ಏಡಿ ಮರಿ ಸಣ್ಣ ಗುಂಡಿ ತೆಗೆದು ಅದ್ರೊಳಗೆ ಔಚ್ಕೊಳ್ಳುತ್ತೆ. ಅದೇ ರೀತಿ ಈ ಪುಟಾಣಿ ಸಹ ಮಾಡುತ್ತೆ. ಮತ್ತೆ ಆ ಅಲೆಗಳು ಹಿಂದಕ್ಕೆ ಹೋದಾಗ ಆ ಅಲೆಗಳ ಜೊತೆ ಬಂದಿದ್ದ ಊಟನ ಹುಡುಕೊಳ್ಳುತ್ತೆ. ಈ ರೀತಿ ಮುಂದಿನ ಸಲ ಅಲೆ ಬಂದಾಗ ಗುಂಡಿ ಐಡಿಯಾ ಉಪಯೋಗಿಸಿ ಊಟನ ಹುಡುಕೊಂಡು ಬರುತ್ತೆ. ಇದನ್ನ ನೋಡಿ ಅದ್ರ ಅಮ್ಮಂಗೆ ತುಂಬಾನೇ ಖುಷಿ ಆಗುತ್ತೆ.